ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವ ಗದ್ಯದಲ್ಲಿ ಲೇಖಕರ ಪರಿಚಯ, ಹಾಗೆಯೇ ಹುಡುಗ ಪುಟ್ಟಜ್ಜಿಯ ಬಳಿ ಬಂದು ಕತೆ ಹೇಳು ಎಂದು ಕೇಳುವ ಸಂದರ್ಭ, ಅದರ ಜೊತೆಗೆ ಹಳ್ಳ ಹರಿದು ಮೂರು ಜನರನ್ನ ಹೇಗೆ ಕಾಪಾಡಿದೆ ಅಂತ ಹೇಳಿ ತಿಳ್ಕೊಂಡಿದ್ವಿ. ಹಾಗೆಯೇ ಒಬ್ಬ ಯುವಕ ಆ ಹಳ್ಳದ ಬಳಿಗೆ ಬಂದು ಏನ್ ಮಾಡ್ದ ಅಂತ ಹೇಳಿ ಕೂಡ ತಿಳ್ಕೊಂಡಿದ್ವಿ. ಅದ್ರ ಜೊತೆಗೆ ಆ ಯುವಕನ ಮನೆ ಮುಂದೆ ಒಂದು ಜಿಂಕೆ ಭಯದಿಂದ ಕೂಡ ಓಡಿ ಬಂದಿತ್ತು. ಅಲ್ಲಿಗೆ ನಮ್ಮ ಗದ್ಯವನ್ನ ನಿಲ್ಸಿದೀಯಲ್ವಾ. ಇವತ್ತಿನ ದಿನ ಆ ಜಿಂಕೆ ಏಕೆ ಭಯದಿಂದ ಓಡಿ ಬಂತು ಅಂತ ಹೇಳಿ ತಿಳ್ಕೊಳ್ಳೋಣ. ಕಾಡಿನಲ್ಲಿ ಒಂದು ಹುಲಿ ಜಿಂಕೆಯನ್ನು ಕಂಡಿತು, ಅದರ ಬೆನ್ನು ಹತ್ತಿ ಹುಲಿ ಹಳ್ಳದೆಡೆಗೆ ಬಂದಿತು. ಪ್ರಾಣ ಭಯದಿ ಜಿಂಕೆ ಬಂದು ಮನೆಯ ನೊಂದ ಹೊಕ್ಕಿತು, ನನ್ನ ಪ್ರಾಣ ಉಳಿಸು ಎಂದು ಮನೆಯೊಡೆಯನ ಕೇಳಿತು. ಆ ಜಿಂಕೆ ಏನಕ್ಕಪ್ಪ ಭಯದಿಂದ ಓಡಿ ಬಂದಿದ್ದು ಅಂದ್ರೆ, ಆ ಜಿಂಕೆಯನ್ನ ಒಂದು ಹುಲಿ ಅಟ್ಟಿಸ್ಕೊಂಡ್ ಬರ್ತಾ ಇರುತ್ತೆ. ಹಾಗಾಗಿ ಪ್ರಾಣ ಭಯದಿಂದ ಆ ಜಿಂಕೆ ಎಲ್ಲಿಗ್ ಬಂತು, ಯುವಕನ ಮನೆಯನ್ನ ಬಂದು ಹೊಕ್ಕಿತು. ಹೊಕ್ಕಿತು ಅಂತ ಹೇಳಿದ್ರೆ ಪ್ರವೇಶಿಸಿತು ಅಂತ ಹೇಳಿ ನಾವು ಹೇಳ್ಬೋದು. ಹೊಕ್ಕು ಅಂತ ಹೇಳಿದ್ರೆ ಪ್ರವೇಶ. ನನ್ನ ಪ್ರಾಣ ಉಳಿಸು ಎಂದು ಮನೆಯೊಡೆಯನ್ನ ಕೇಳಿತು. ದಯವಿಟ್ಟು ನನ್ನ ಪ್ರಾಣವನ್ನ ಉಳಿಸು ಅಂತ ಹೇಳಿ ಮನೆಯೊಡೆಯನನ್ನ ಅಂದ್ರೆ ಆ ಯುವಕನನ್ನ ಕೇಳ್ಕೊಳ್ಳುತ್ತೆ. ಈ ಯುವಕನಿಗೆ ಜಿಂಕೆ ಹುಲಿಗೆ ಹೆದರಿ ಬಂದಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಆಗ ಯುವಕ ಏನ್ ಮಾಡ್ತಾನೆ ಗೊತ್ತಾ, ಆ ಜಿಂಕೆಯ ಬಳಿಗೆ ಹೋಗ್ತಾನೆ, ಅದಕ್ಕೆ ಸಾಂತ್ವನವನ್ನ ಹೇಳ್ತಾನೆ. ಸಾಂತ್ವನ ಅಂತ ಹೇಳಿದ್ರೆ ಸಮಾಧಾನವನ್ನ ಹೇಳ್ತಾನೆ. ಸಮಾಧಾನವನ್ನ ಹೇಳಿ ಆ ಜಿಂಕೆಗೆ ಸ್ವಲ್ಪ ಧೈರ್ಯವನ್ನ ತುಂಬುತ್ತಾನೆ. ಜೊತೆಗೆ ಆ ಹುಲಿ ಏನಿದೆಯಲ್ಲ, ಆ ಹುಲಿ ಯುವಕನಿಗೆ ಏನಂತ ಹೇಳುತ್ತೆ ಗೊತ್ತಾ, ಏ ಯುವಕ, ಈ ಜಿಂಕೆ ನನ್ನ ಆಹಾರ, ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಇದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ, ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು ಹುಲಿ. ಆಗ ಯುವಕ ಏನಂತ ಹೇಳ್ತಾನೆ ಗೊತ್ತಾ ಆ ಹುಲಿಗೆ, ನೋಡು ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ, ಇದರ ಕತ್ತಿನಲ್ಲಿ ಗೆಜ್ಜೆ ಇದೆ, ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿದೆ, ಆದರೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿಲ್ಲ ಅಂತ ಹೇಳಿ ಯುವಕ ಆ ಹುಲಿಗೆ ಹೇಳ್ತಾನೆ. ಆಗ ಹುಲಿಗೆ ಯುವಕನ ಮೇಲೆ ತುಂಬಾ ಕೋಪ ಬಂದ್ಬಿಡುತ್ತೆ. ಹುಲಿ ಒಂದೇ ಸಮ ಗರ್ಜನೆಯನ್ನ ಮಾಡೋದಕ್ಕೆ ಶುರು ಮಾಡುತ್ತೆ. ಆಗ ಯುವಕ ಏನ್ ಮಾಡ್ತಾನೆ, ಆ ಜಿಂಕೆಗೆ ತನ್ನ ಮನೆಯ ಒಳಗಡೆ ಆಶ್ರಯವನ್ನ ನೀಡ್ತಾನೆ. ಜೊತೆಗೆ ಹುಲಿಗೆ ಹೇಳ್ತಾನೆ, ನನ್ನ ಹತ್ರ ಯಾರು ರಕ್ಷಣೆಯನ್ನ ಕೇಳ್ಕೊಂಡ್ ಬರ್ತಾರೋ ಅವರನ್ನ ರಕ್ಷಿಸುವುದು ನನ್ನ ಧರ್ಮ ಅಂತ ಹೇಳಿ ಹೇಳ್ತಾನೆ. ಅವನ ಮಾತನ್ನ ಕೇಳಿದ ತಕ್ಷಣ ಹುಲಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಒಂದೇ ಸಮ ಯುವಕನ ಮೇಲೆ ಎಗರ್ ಬಿಡುತ್ತೆ, ಅಂದ್ರೆ ಯುವಕನ ಮೇಲೆ ದಾಳಿಯನ್ನ ಮಾಡುತ್ತೆ. ಯುವಕನಿಗೂ ಹಾಗೆ ಆ ಹುಲಿಗೂ ಸಿಕ್ಕಾಪಟ್ಟೆ ಜಗಳ ಆಗುತ್ತೆ. ಆ ಜಗಳದಲ್ಲಿ ಹುಲಿ ಯುವಕನ ಮೈಯನ್ನೆಲ್ಲ ಕಚ್ಚಿಬಿಡುತ್ತೆ, ಯುವಕನಿಗೆ ವಿಪರೀತ ಗಾಯಗಳಾಗುತ್ತೆ. ಇದನ್ನ ನೋಡಿ ಜಿಂಕೆಯ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಅಯ್ಯೋ ನನ್ನಿಂದ ಹೀಗಾಯ್ತಲ್ಲ ಅಂತ ಹೇಳಿ, ಆದ್ರೂ ಕೂಡ ಯುವಕ ಸೋಲನ್ನ ಒಪ್ಕೊಳ್ಳಿಲ್ಲ, ಹುಲಿಯ ವಿರುದ್ಧ ಸಿಕ್ಕಾಪಟ್ಟೆ ಸೆಣಸು ಅಂತ ಹೇಳಿದ್ರೆ ಹೋರಾಟವನ್ನ ಮಾಡೋದು ಅಂತ ಹೇಳಿ ಸಿಕ್ಕಾಪಟ್ಟೆ ಹೋರಾಟ ಮಾಡ್ದ. ಕೊನೆಗೆ ಆ ಹುಲಿನೇ ಏನ್ ಮಾಡ್ತು ಅಂತ ಹೇಳಿದ್ರೆ ಸೋತು ಅಲ್ಲಿಂದ ಪಲಾಯನ ಪಟ್ಟಿಸಿತು. ಪಲಾಯನ ಪಟ್ಟಿಸೋದು ಅಂತ ಹೇಳಿದ್ರೆ ಓಡಿ ಹೋಗೋದು ಅಂತ ಹೇಳಿ ಪಲಾಯನ ಪಟ್ಟಿಸು ಅಂತ ಹೇಳಿದ್ರೆ ಓಡಿ ಹೋಗು ಅಂದ್ರೆ ಇದ್ದ ಜಾಗದಿಂದ ವಾಪಸ್ಸು ಹೋಗೋದು. ನಂತರ ಅಷ್ಟೇ ಅಲ್ಲ, ಹುಲಿ ಏನಂತ ಅನ್ಕೊಂಡು ಹೋಯ್ತು ಗೊತ್ತಾ, ಇನ್ಮೇಲೆ ಯಾವತ್ತು ನಾನು ಈ ಯುವಕನ ತಂಟೆಗೆ ಬರೋದಿಲ್ಲ ಅಂತ ಹೇಳಿ ಹೊರಟೋಗ್ಬಿಡ್ತು. ಹಾಗೇನೆ ಯುವಕನ ಸ್ಥಿತಿಯನ್ನ ಕಂಡಂತಹ ಆ ಜಿಂಕೆ ಏನ್ ಮಾಡ್ತು ಅಂತ ಹೇಳಿದ್ರೆ ಕಾಡಿಗೆ ಹೋಯ್ತು. ಕಾಡಿಗೆ ಹೋಗಿ ಸೊಪ್ಪು ಸದೆ ಬೇರು ತೊಗಟೆ ಎಲ್ಲವನ್ನ ತಂದಿತು, ಅರೆದು ಕುಟ್ಟಿ ಮದ್ದು ಮಾಡಿ ಗಾಯಗಳಿಗೆ ಹಚ್ಚಿತು. ಗಾಯಮಾಗಿ ಅವನು ಮತ್ತೆ ಎದ್ದು ನಡೆಯ ತೊಡಗಿದ. ಇದನ್ನು ಕಂಡು ಜಿಂಕೆಗಾಯ್ತು ಅಪರಿಮಿತ ಆನಂದ. ಜಿಂಕೆ ಕಾಡಿಗೋಗಿ ವಿವಿಧ ಮರ ಗಿಡದ ಎಲೆಗಳನ್ನೆಲ್ಲ ತಂದು ಏನ್ ಮಾಡ್ತು, ಅದನ್ನ ಅರೆದು ಚೆನ್ನಾಗಿ ಕುಟ್ಟಿ ಯುವಕನ ಗಾಯಗಳಿಗೆಲ್ಲ ಹಚ್ಚಿತು. ಸ್ವಲ್ಪ ದಿನ ಆದ ನಂತರ ಯುವಕನ ಗಾಯಗಳೆಲ್ಲ ಮಾಯಿತು. ಮಾಯಿದು ಅಂತ ಹೇಳಿದ್ರೆ ವಾಸಿಯಾಯ್ತು. ವಾಸಿಯಾಗಿ ಯುವಕ ಎದ್ದು ಓಡಾಡಕ್ಕೆ ಶುರು ಮಾಡ್ತಾನೆ. ಇದನ್ನ ಕಂಡಂತ ಹುಲಿಗೆ
ತುಂಬಾನೇ ಜಿಂಕೆಗೆ ತುಂಬಾನೇ ಸಂತೋಷ ಆಗುತ್ತೆ ಹೀಗೆ ಈ ಜಿಂಕೆಗೂ ಮತ್ತೆ ಯುವಕನಿಗೂ ಏನೋ ಒಂದು ರೀತಿಯ ಅವಿನಾಭಾವ ಸಂಬಂಧ ಹುಟ್ಕೋತು ಜಿಂಕಾದರೂ ಕೂಡ ಜಿಂಕೆಯ ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ ಇರೋದನ್ನ ಆ ಯುವಕ ಯಾವಾಗಲೂ ಗಮನಿಸುತ್ತಾ ಇದ್ದ ಒಂದು ದಿನ ಯುವಕ ಮನೆ ಹೊರಗಡೆ ಕೂತಿರ್ತಾನೆ ಜಿಂಕೆ ಕೂಡ ಮನೆ ಅಂಗಳದಲ್ಲಿ ಸುಮ್ಮನೆ ಸೈಲೆಂಟ್ ಆಗಿ ಅಂದ್ರೆ ಸ್ವಲ್ಪ ಬೇಜಾರಿನಿಂದ ಕೂತಿರುತ್ತೆ ಆ ಸಂದರ್ಭದಲ್ಲಿ ಜಿಂಕೆಗೆ ಒಂದು ಧ್ವನಿ ಕೇಳುತ್ತೆ ಆ ಧ್ವನಿಯನ್ನ ಕೇಳಿದ ತಕ್ಷಣ ಜಿಂಕೆ ಏನ್ ಮಾಡುತ್ತೆ ಸಂತೋಷದಿಂದ ಎದ್ದು ನಿಂತುಕೊಳ್ಳುತ್ತೆ ಆ ಯುವಕ ಕೂಡ ಏನಿದು ಇಷ್ಟು ಸಂತೋಷದಿಂದ ಎದ್ದು ನಿಂತುಕೊಳ್ತಲ್ಲ ಅಂತ ಹೇಳಿಬಿಟ್ಟು ಆ ಧ್ವನಿಯನ್ನ ಆಲಿಸ್ತಾನೆ ಆ ಧ್ವನಿ ಆಲಿಸಿದಾಗ ಆ ಧ್ವನಿ ಏನಾಗಿತ್ತು ಗೊತ್ತಾ ಚುಕ್ಕಿ ಎಲ್ಲಿದ್ದೀಯಾ ಚುಕ್ಕಿ ಎಲ್ಲಿದ್ದೀಯಾ ಅಂತ ಹೇಳಿ ಒಂದು ಇಂಪಾದ ಧ್ವನಿ ಕೇಳಿ ಬರ್ತಾ ಇತ್ತು ಆ ಧ್ವನಿ ಕೇಳಿದೆ ತಡ ಜಿಂಕೆ ಏನ್ ಮಾಡ್ತು ಅಲ್ಲಿಂದ ಓಡಿ ಹೋಗೋದಕ್ಕೆ ಶುರು ಮಾಡ್ತು ಯುವಕನಿಗೆ ಭಯ ಆಗ್ಬಿಡ್ತು ಇದೇನಪ್ಪ ಯಾವುದೋ ಧ್ವನಿ ಕೇಳಿದ ತಕ್ಷಣ ಜಿಂಕೆ ಎಲ್ಲೋ ಓಡಿ ಹೋಗ್ತಿದೆಯಲ್ಲ ಅಂತ ಹೇಳಿ ಭಯ ಆಯ್ತು ಆಗ ಯುವಕ ಕೂಡ ಆ ಜಿಂಕೆಯ ಹಿಂದೆನೆ ಓಡಿ ಹೋದ ಅಲ್ಲಿ ಏನ್ ನಡೀತಾ ಇತ್ತಪ್ಪ ಅಂತ ಹೇಳಿದ್ರೆ ಯುವತಿಯೊಬ್ಬಳು ಆ ಜಿಂಕೆಯನ್ನ ತಪ್ಪಿಕೊಂಡು ಅಳ್ತಾ ಇದ್ಲು ಜೊತೆಗೆ ಜಿಂಕೆಯ ಕಣ್ಣಿನಲ್ಲೂ ಕೂಡ ನೀರಿತ್ತು ಇಬ್ಬರು ಕೂಡ ಅಂದ್ರೆ ಆ ಯುವತಿ ಮತ್ತೆ ಆ ಜಿಂಕೆ ಇಬ್ಬರು ಮುಖಕ್ಕೆ ಮುಖವನ್ನ ತಾಗಿಸಿ ಅಳ್ತಾ ಇದ್ರು ಆಗ ಯುವಕ ಬಂದಿದ್ದನ್ನ ಯುವತಿ ನೋಡ್ತಾಳೆ ಯುವತಿ ತನ್ನ ಪರಿಚಯವನ್ನ ಹೇಳ್ತಾಳೆ ಏನದು ಅಂತ ಹೇಳಿದ್ರೆ ಇದು ನಾವು ಸಾಕಿಕೊಂಡಂತಹ ಜಿಂಕೆ ಇದನ್ನ ನಮ್ಮ ಮನೆಯಲ್ಲಿ ಸಾಕೊಂಡಿದ್ವಿ ಇದರ ಮೈ ಮೇಲೆ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ವಾ ಈ ಜಿಂಕೆಯ ಮೈ ಮೇಲೆ ಚುಕ್ಕೆಗಳು ಇರೋದ್ರಿಂದ ನಾವು ಇದಕ್ಕೆ ಚುಕ್ಕಿ ಅಂತ ಹೇಳಿ ಹೆಸರಿಟ್ಟಿದ್ವಿ ಅಂತ ಹೇಳಿ ಹೇಳ್ತಾಳೆ ಸ್ವಲ್ಪ ದಿನದ ಹಿಂದೆ ನಮ್ಮ ಚುಕ್ಕಿ ಅಂದ್ರೆ ಏನ್ ಜಿಂಕೆ ಇದೆಯಲ್ವಾ ಆ ಜಿಂಕೆ ಅರಣ್ಯದಲ್ಲಿ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿತ್ತು ಯಾರೋ ಹೇಳಿದ್ರು ನಿಮ್ಮ ಜಿಂಕೆಯನ್ನ ಹುಲಿ ಅಟ್ಟಿಸ್ಕೊಂಡು ಹೋಗ್ತಾ ಇತ್ತು ಅಂತ ಹೇಳಿ ಆಗ ಮನೆಯವರೆಲ್ಲ ಓ ಹುಲಿ ತಿನ್ಬಿಟ್ಟಿರುತ್ತೆ ಅಂತ ಅನ್ಕೊಂಡಿದ್ರು ಆದ್ರೆ ನನಗ್ ಮಾತ್ರ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಒಂದು ನಂಬಿಕೆ ಇತ್ತು ನನ್ನ ಚುಕ್ಕಿಗೆ ಏನೂ ಆಗಿರ್ಲಿಲ್ಲ ಅಂತ ಹೇಳಿ ಆದ್ರೆ ಅದು ಇವಾಗ ನಿಜ ಆಗಿದೆ ನನ್ನ ಚುಕ್ಕಿ ಬದುಕಿದೆ ಅಂತ ಹೇಳಿ ಆ ಯುವತಿ ಸಂತೋಷವನ್ನ ವ್ಯಕ್ತಪಡಿಸ್ತಾಳೆ ಆಗ ಯುವಕ ಕೂಡ ಏನ್ ಮಾಡ್ತಾನೆ ಹುಲಿಗೂ ಆತನಿಗೂ ನಡೆದಂತ ಹೋರಾಟದ ಬಗ್ಗೆ ಹೇಳ್ತಾನೆ ಜಿಂಕೆಯನ್ನ ಕಾಪಾಡಿದ್ ಹೇಗೆ ಅಂತ ಹೇಳ್ತಾನೆ ಹಾಗೆ ಜಿಂಕೆ ಆ ಯುವಕನಿಗೆ ಮದ್ದು ಮಾಡಿದ್ದನ್ನ ಕೂಡ ಹೇಳ್ತಾನೆ ಈ ರೀತಿ ಯುವಕ ಮತ್ತೆ ಯುವತಿಯ ಪರಿಚಯ ಆಗುತ್ತೆ ಆಗ ಮತ್ತೆ ಯುವತಿ ಹೇಳ್ತಾಳೆ ಚಿಕ್ಕ ವಯಸ್ಸಿಂದ ಕೂಡ ನಾನು ಈ ಚುಕ್ಕಿಯ ಜೊತೆಯಲ್ಲೇನೆ ಬೆಳೆದಿದ್ದೀನಿ ಚುಕ್ಕಿ ಇಲ್ದೇನೆ ನನಗೆ ಜೀವನ ಮಾಡೋದಕ್ಕೆ ಆಗಲ್ಲ ದಯವಿಟ್ಟು ಚುಕ್ಕಿಯನ್ನ ವಾಪಸ್ ಕಳಿಸ್ಕೊಡಿ ನಾನು ನಮ್ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾಳೆ ಈ ಮಾತನ್ನ ಕೇಳಿದ ತಕ್ಷಣ ಆ ಚುಕ್ಕಿ ಏನ್ ಮಾಡ್ತು ಗೊತ್ತಾ ಯುವಕನ ಮನೆಯ ಒಳಗಡೆ ಹೋಗಿ ಅವಿತುಕೊಂಡು ಬಿಟ್ಟಿತ್ತು ಅವಿತುಕೊಂಡು ಅಂತ ಹೇಳಿದ್ರೆ ಬಚ್ಚಿಟ್ಕೊಂಡ್ಬಿಡ್ತು ಅವಿತುಕೋ ಅಂತ ಹೇಳಿದ್ರೆ ಬಚ್ಚಿಟ್ಟುಕೊಳ್ಳು ಬಚ್ಚಿಟ್ಕೊಂಡ್ಬಿಡ್ತು ಆಗ ಯುವಕ ಏನ್ ಹೇಳ್ತಾನೆ ಗೊತ್ತಾ ಇಲ್ಲ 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 ನಾನು ಈ ಜಿಂಕೆಯನ್ನ ಕಳಿಸ್ಕೊಡಲ್ಲ ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನ ನಾನು ಕೂಡ ಈ ಜಿಂಕೆ ಜೊತೆ ಇದ್ದೀನಿ ಇದನ್ನು ಕೂಡ ನನ್ನ ಕೈನಲ್ಲಿ ಬಿಟ್ಟಿರೋದಕ್ಕಾಗಲ್ಲ ನಾನು ಕಳಿಸ್ಕೊಡಲ್ಲ ಅಂತ ಹೇಳಿ ಯುವಕ ಹೇಳ್ತಾನೆ ಆಗ ಯುವತಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ ಆಗ ಯುವತಿ ಏನ್ ಹೇಳ್ತಾಳೆ ಗೊತ್ತಾ ಹೌದಾ ಜಿಂಕೆ ಇಲ್ಲೇ ಇರ್ಲಿ ನಾನು ಕೂಡ ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಆ ಯುವಕನ ಮನೆಯೊಳಗಡೆ ಆಕೆ ಹೋಗ್ತಾಳೆ ಚುಕ್ಕಿ ಎಂಬ ಜಿಂಕೆ ಪಾಪ ಹುಲಿಯ ಕಣ್ಗೆ ಬಿದ್ದಿತ್ತು ಯುವಕನೊಬ್ಬ ಅದನ್ನು ಉಳಿಸಿ ಮನೆಯಲ್ಲಿರಿಸಿ ಸಾಕಿದ ಹುಡುಕಿಕೊಂಡು ಬಂದ ಹುಡುಗಿ ಅದನ್ನು ಬಿಡೆ ಎಂದಳು ಹುಡುಗ ಹುಡುಗಿ ಬಂದಾಗಲು ಚುಕ್ಕಿಯೇ ಮುಂದಾಯಿತು ಇವತ್ತಿ ಏನ್ ಮಾಡಿದ್ಲು ಯುವಕನ ಮನೆಯೊಳಗೆ ಹೋದ್ಲು ಹೀಗೆ ಆ ಯುವಕ ಮತ್ತೆ ಯುವತಿ ಮದುವೆಯನ್ನ ಮಾಡ್ಕೊಂಡು ಸಂಸಾರವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ ಹೀಗೆ ಹಳ್ಳದ ದಂಡೆಯ ಮೇಲಿದ್ದಂತಹ ಊರು ದಿನೇ ದಿನೇ ದೊಡ್ಡದಾಗಿ ಬೆಳೆಯೋದಕ್ಕೆ ಶುರುವಾಯಿತು ಆ ಊರಿನ ಜನ ಎಲ್ಲ ಸಂತೋಷದಿಂದ ಜೀವನ ಮಾಡೋದಕ್ಕೆ ಜೀವನ ಮಾಡ್ತಾ ಇರ್ತಾರೆ ಅಲ್ಲಿಗೆ ಪುಟ್ಟಜ್ಜಿ ತನ್ನ ಕಥೆಯನ್ನ ಮುಗಿಸ್ತಾಳೆ ಹಾಗೇನೆ ಆ ಹುಡುಗನ್ ಹೇಳ್ತಾಳೆ ಮತ್ತೆ ಇನ್ನೊಂದ್ಸರಿ ಯಾವಾಗಾದ್ರೂ ಬಾ ಇನ್ನೊಂದು ಒಳ್ಳೆಯ ಕಥೆಯನ್ನ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ ಅವಾಗ ಆ ಹುಡುಗ ಕೂಡ ಕಥೆಯನ್ನ ಕೇಳಿ ಪುಟ್ಟಜ್ಜಿಯ ಮನೆಯಿಂದ ಹೊರಟು ಹೋಗ್ತಾನೆ ಮಕ್ಕಳೇ ಇಲ್ಲಿಗೆ ನಮ್ಮ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವ ಗದ್ಯ ಮುಕ್ತಾಯ ಆಗಿದೆ ಇದುವರೆಗೂ ನೀವು ಈ ಗದ್ಯದಿಂದ ತಿಳ್ಕೊಂಡಂತಹ ಅಂಶಗಳು ಏನಪ್ಪಾ ಅಂತ ಹೇಳಿದ್ರೆ ಕತೆ ಮನಸ್ಸಿಗೆ ಎಷ್ಟು ಸಂತೋಷವನ್ನ ಕೊಡುತ್ತೆ ಅಂತ ಹೇಳಿ ತಿಳ್ಕೊಂಡ್ರಿ ಅದರ ಜೊತೆಗೆ ಸಾಕು ಪ್ರಾಣಿಗಳ ಮಹತ್ವವೇನು ಅವುಗಳ ತೋರಿಸ್ತಕ್ಕಂತಹ ಪ್ರೀತಿ ಏನು ಅಂತ ಹೇಳಿ ತಿಳ್ಕೊಂಡ್ರಿ ನೀವು ಕೂಡ ನಿಮ್ಗೆ ಇಷ್ಟವಾದಂತಹ ಪ್ರಾಣಿಗಳನ್ನ
ಸಾಕಿ, ಆದರೆ ಯಾವತ್ತೂ ಕೂಡ ಪ್ರಾಣಿಗಳಿಗೆ ತೊಂದರೆಯನ್ನ ಕೊಡಬೇಡಿ. ಥ್ಯಾಂಕ್ ಯು.